तत्पुरुषाय विद्महे वक्रतुण्डाय धीमहि तन्नो दन्ती प्रचोदयात्। ರಾಮ ಲಕ್ಷ್ಮಣನಂತರು ಈ ನನ್ನ ಅಣ್ಣಂದರ ಬಾಳನ್ನ ಕಾಪಾಡು ತಂದೆ, ಕಾಪಾಡು. ಅಷ್ಟೇ ಅಲ್ಲ, ನನ್ನ ಸಣ್ಣ ಅಣ್ಣ ದೇಶ ಸೇವೆಯನ್ನೇ ಮಾಡ್ತೀನಿ ಅಂತ ಯುದ್ಧಕ್ಕಾಗಿ ಹೋಗ್ತಾ ಇದ್ದಾನೆ. ಯುದ್ಧಕ್ಕೆ ಹೋಗ್ತಾ ಇರೋ ಆ ನನ್ನ ಅಣ್ಣನಿಗೆ ಕಾರ್ಗಿಲ್ ಯುದ್ಧದಲ್ಲಿ ಜಯವನ್ನ ಸಿಗಲಿ ಅಂತ ಆಶೀರ್ವಾದ ಮಾಡು ತಂದೆ, ಆಶೀರ್ವಾದ ಮಾಡು. ಸತ್ಯಮೇವ ಜಯತೆ ಎನ್ನುವ ಶಬ್ದ ಇನ್ನೂ ಸತ್ತಿಲ್ಲಮ್ಮ ತಂಗಿ, ಇನ್ನೂ ಸತ್ತಿಲ್ಲ. ಸತ್ಯವಂತರಿವರೆಗೂ ಸತ್ಯ ಸಾಯುವುದಿಲ್ಲ ತಂಗಿ, ಸತ್ಯ ಸಾಯುವುದಿಲ್ಲ. ಯುದ್ಧಕ್ಕೆ ಹೋದ ನನ್ನ ತಮ್ಮ ಜಯಶಾಲಿಯಾಗಿ ಬಂದೇ ಬರುತ್ತಾನಮ್ಮ, ಬಂದೇ ಬರುತ್ತಾನೆ. ನಿಜ ಅಣ್ಣ, ಈ ನನ್ನ ಅಣ್ಣಂದರ ಹೃದಯ ಭಂಡಾರದಲ್ಲಿ ಸೋಲು ಅನ್ನೋ ಶಬ್ದಕ್ಕೆ ಸ್ಥಳನೇ ಇಲ್ಲ. ತಂಗಿ, ಪೂಜೆ ಆಯ್ತೇನಮ್ಮ? ಆ ಮೈಬಸ್ವಾನಿಯಲ್ಲಿ ಏನಂದು ಬೇಡಿಕೊಂಡೆ ಅಮ್ಮ ತಂಗಿ? ಅಣ್ಣ, ಯುದ್ಧಕ್ಕೆ ಹೋಗ್ತಾ ಇರೋ ಈ ನನ್ನ ಅಣ್ಣನಿಗೆ ಜಯ ಸಿಗಲಿ ಅಂತ ಬೇಡ್ಕೊಂಡೆ. ಒಂದ್ ನಿಮಿಷ ಇರೋ, ಆ ದೇವರ ಪ್ರಸಾದವನ್ನು ಕೊಡ್ತೀನಿ. ತಂಗಿ, ಈ ನಿನ್ನ ಪ್ರಸಾದ ನಾನು ಯುದ್ಧದಿಂದ ಗೆದ್ದು ಮರಳಿ ಬರುವವರೆಗೂ ನಿನ್ನ ಪ್ರೀತಿಯ ಉಸಿರಾಗಿರ್ಲಮ್ಮ, ನಿನ್ನ ಪ್ರೀತಿಯ ಉಸಿರಾಗಿರಲಿ. ಅಣ್ಣ, ನೀನು ಯುದ್ಧಕ್ಕೆ ಹೋಗ್ತಾ ಇದೀಯಾ ಅಂತ ಒಂದು ಕಡೆ ಸಂತೋಷವಾದ್ರೆ ಇನ್ನೊಂದು ಕಡೆ ನನ್ನ ಮನಸ್ಸಿಗೆ ತುಂಬಾನೇ ದುಃಖವಾಗ್ತಾ ಇದೆ ಅಣ್ಣ. ಹೊಚ್ಚಿ, ನನ್ನ ತಮ್ಮ ಆ ಭಾರತ ದೇಶ ನೆಲವನ್ನು ನುಂಗಲು ಬಂದ ಆ ಪಾಕಿಸ್ತಾನದ ವಂಚಕರು ಹೊತ್ತು ಓಡಿಸಲು ಹೊರಟಿದ್ದಾನೆ ಶಿಸ್ತಿನ ಸಿಪಾಯಿ. ಅವನ ಶಕ್ತಿಯ ಮೇಲೆ ನನಗೆ ನಂಬಿಕೆ ಇದೆ ಅಮ್ಮ, ನನಗೆ ನಂಬಿಕೆ ಇದೆ. ಹಾಗಲ್ಲ ಅಣ್ಣ, ಅಲ್ಲಿ ಅವನಿಗೆ ಸರಿಯಾದ ಸಮಯಕ್ಕೆ ಊಟ ಕೊಡ್ತಾರೋ ಇಲ್ವೋ ಅಂತ. ಅವರಿಗೆಲ್ಲ ಅಲ್ಲಿ ವ್ಯವಸ್ಥೆ ಮಾಡಿರ್ತ ತಂಗಿ ನಮ್ಮ ಭಾರತ ಸರ್ಕಾರ. ಆದರೆ ಮಾಡೋದೊಂದೇ ಕೆಟ್ಟ ಕಾರವಾರ. ಲಂಚ ಎಂಬ ಕೊಂಚ ಕಾಂಚಾಲವನ್ನು ಮಂಚದ ಮೇಲೇರಿಸಿ ಕಾನೂನಿಗೆ ತೂರಿ ಕಾಮದ ತೀರಿಸಿಕೊಳ್ಳುವ ಆ ಭ್ರಷ್ಟ ರಾಜಕಾರಣಿ ಹುಟ್ಟಿದಾರಮ್ಮ ಈ ನಮ್ಮ ಸಮಾಜದಲ್ಲಿ. ಅಂತ ಕೆಟ್ಟ ಕಾಮಕರು ಹೊತ್ತು ಓಡಿಸುವ ವೀರಾದಿ ವೀರನಮ್ಮ ಏನಿಲ್ಲ. ಅಷ್ಟೇ ಅಲ್ಲ ಅಣ್ಣ, ರಾಜಾದಿರಾಜ ಈ ನನ್ನ ಅಣ್ಣ ರವಿರಾಜ. ತಂಗಿ ಸವಿತಾ, ಈ ನಿನ್ನ ಸವಿಯಾದ ಮಾತನ್ನು ಕೇಳಿ ಕರಗಿತಮ್ಮ ನನ್ನ ಮನ. ಅಣ್ಣ, ನಮ್ಮ ತಂಗಿ ತುಂಬಾ ಜಾಣಿ ಅಣ್ಣ, ನಮ್ಮ ತಂಗಿ ತುಂಬಾ ಜಾಣಿ. ಬಂಗಾರದ ತಂಗಿ ನಮ್ಮ ತಂಗಿ. ನೀನು ಹೇಳುವ ಮಾತು ಸತ್ಯವಿದೆ ರಣಜಿತ್. ಆನಂದದ ಆಗಸವನ್ನೇ ಹೊತ್ತ ನಗುಮುಖ, ಪ್ರೀತಿಯನ್ನೇ ತುಂಬಿಕೊಂಡಿರುವ ಈ ಮನಸ್ಸು ಎಷ್ಟು ವರ್ಣಿಸಿದರೂ ಕಡಿಮೆ ಸರಿಯಪ್ಪ. ಅಣ್ಣ, ಪತಿವರ್ತೆ ಎಂಬ ಪಾವಿತ್ರ ಹೊತ್ತಿರುವ ನಮ್ಮ ತಂಗಿ, ನಮ್ಮ ತಂಗಿಯ ಕತ್ತಿಲಲ್ಲೊಂದು ಕರಿಮಣಿ ಕಟ್ಟಿದರೆ ಎಷ್ಟೊಂದು ಶೋಭೆ ಅಲ್ಲಣ್ಣ. ಪ್ರೀತಿಗೆ ಪಾತ್ರವಾಗಿರುವ ಈ ನಮ್ಮ ತಂಗಿಗೆ ಪ್ರೇಮ ಸಿಂಹಾಸನದ ಮೇಲೆ ಕೂಡಿಸಿ ತೂಗುಯಾಲೆ ಆಡುವಂತಹ ಗಂಡನನ್ನೇ ಹುಡ್ಕೋಣಪ್ಪ, ಗಂಡನನ್ನೇ ಹುಡ್ಕೋಣ. ಹೋಗೋಣ ನೀನು.
ಗಂಡ ಗಂಡ ಅಂದ ಕೂಡಲೇ ನನ್ನ ತಂಗಿಯ ಮುಖದ ಕಳೆಯನ್ನೇ ಬೇರೆ ಆಯ್ತಲ್ಲ. ಒಟ್ಟಿನಲ್ಲಿ ನನ್ನ ತಂಗಿ ಸದಾ ನಗುನಗುತ್ತಾ ಇದ್ದರೆ ನನಗಷ್ಟೇ ಸಾಕು. ನನ್ನ ತಂಗಿಯ ಸಂತೋಷವೇ ನನ್ನ ಸಂತೋಷ. ನನ್ನ ತಂಗಿಯಲ್ಲಿ ಒಡ ಹುಟ್ಟಿದ ತಂಗಿಯಲ್ಲಿ ಪ್ರೀತಿ ಕಾಣುವುದೇ ಅದೇ ನನ್ನ ಸ್ವರ್ಗ, ಅದೇ ನನ್ನ ಮಾರ್ಗ. ತಂಗಿ ಸಹಿತ ನಾನು ರಣಜಿತ್ನನ್ನು ಬಸ್ ಸ್ಟ್ಯಾಂಡ್ ವರೆಗೆ ಬಿಟ್ಟು ಹಾಗೇ ಹೊಲಕ್ಕೆ ಹೋಗಿ ಬರ್ತೇನಮ್ಮ. ಅಣ್ಣ ನಿನ್ನ ಜೊತೆ ನಾನು ಹೊಲಕ್ಕೆ ಬರ್ತೀನಿ ಅಣ್ಣ. ಏನು ನೀನು ಹೊಲಕ್ಕೆ ಬರುವುದೇ? ಹುಚ್ಚಿ ಬೇಡಮ್ಮ. ಒಂದು ವೇಳೆ ನಿನ್ನ ಹೂವಿನಂತಿರುವ ಪಾದಗಳಿಗೆ ಮುಳ್ಳು ಚುಚ್ಚಿದರೆ ನನ್ನ ಹೃದಯಕ್ಕೆ ಚುಚ್ಚಿದಂತಾಗುತ್ತದಮ್ಮ, ನನ್ನ ಹೃದಯಕ್ಕೆ ಚುಚ್ಚಿದಂತಾಗುತ್ತದೆ. ಅಣ್ಣ ನಿನ್ನಂತ ಅಣ್ಣಂದ್ರನ್ನ ಪಡಿಬೇಕಾದ್ರೆ ನಿಜಕ್ಕೂ ನಾನು ಹೋದ ಜನ್ಮದಲ್ಲಿ ಪುಣ್ಯ ಮಾಡಿದ್ದೆ ಅನ್ಸತ್ತೆ ಅಣ್ಣ. ಅಷ್ಟೇ ಅಲ್ಲ ಅಣ್ಣ, ನೀನು ದೇವಮಾನವ. ದೇವಮಾನವ? ನಾನಲ್ಲಮ್ಮ ದೇವಮಾನವ. ಜಾತಿಯ ಭೂತವನ್ನು ಹೊಡೆದಾಡಿಸಿ ಮೇಲು ಕೀಳು ಉಚ್ಚು ನೀಚಿನ ತಾರತಮ್ಯ ಮಾಡದೆ ಈ ಸಮಾಜವನ್ನು ಕಟ್ಟ ಬಯಸಿದ ಆ ಜಗಜ್ಯೋತಿ ಬಸವೇಶ್ವರಮ್ಮ ದೇವಮಾನವ. ಅದರಂತೆ ಅಷ್ಟ ಐಶ್ವರ್ಯಗಳಿಗೆ ಆಸೆ ಪಡದೆ ಸ್ವಾರ್ಥವಾಸಿಗೆ ಮೋಸವಾಗಿರುವ ಈ ಕೆಟ್ಟ ಪ್ರಪಂಚವನ್ನು ತ್ಯಜಿಸಿ ಒಂಟಿಯಾಗಿ ಜೀವನ ಸಾಗಿಸಿ ಮನುಷ್ಯ ಕುಲಕ್ಕೆ ಮುಳ್ಳಾಗಿರುವ ಆ ಸ್ವಾರ್ಥವಾಸಿಯನ್ನು ತೊಲಗಿಸಿ ಕಾಮ ಕ್ರೋಧವನ್ನು ಭಸ್ಮ ಮಾಡಿ ಶಾಂತಿಯ ಮಂತ್ರವನ್ನು ಹೇಳಿದ ಆ ಬಿಜಾಪುರದ ಸಿದ್ದೇಶ್ವರ ಸ್ವಾಮಿಗಳಮ್ಮ ನಿಜವಾದ ದೇವಮಾನವರು. ಸತ್ಯವಾದ ಮಾತನ್ನು ಹೇಳಿದೆ ಅಣ್ಣ. ಆ ತಂಗಿ ಸವಿತಾ, ನಾನು ಯುದ್ಧಕ್ಕೆ ಹೊರಡುವ ಮುನ್ನ ಒಂದು ಸಂತೋಷದಿಂದ ಒಂದು ಹಾಡನ್ನಾದರೂ ಹಾಡಿ ಆನಂದದಿಂದ ಕಳಿಸಿಕೊಡುವ ಮಾಯಿ ನಿನ್ನ ಅಣ್ಣನನ್ನು. ಆಯ್ತಣ್ಣ, ನಿನ್ನಿಷ್ಟದಂತೆ
ಇಂದು ಶಾವಿಗೆ ಪಾಯಸ ಮಾಡಿದ್ದೀನಿ, ಊಟ ಮಾಡದಂತೆ ನಡಿ ಒಳಗೆ. ತಂಗಿ, ಈ ನಿನ್ನ ಪ್ರೀತಿಯ ಹಾಡು ಕಟ್ಟಿತಮ್ಮ ನನ್ನ ಹೃದಯದಲ್ಲಿ ಜೇನಿನ ಗೂಡು. ಸರಿ ಅಣ್ಣ, ಬಾ ಊಟ ಮಾಡಬೇಕು.